ಎದಕ್ಕೆ ಕೂಡಲ ಕಟ್ ಮಾಡ್ತಾರಣ್ಣ? ಇಲ್ಲಿ ಕಟ್ ಮಾಡ್ತಾರಲ್ಲ, ಎದಕ್ಕೆ ಕೂಡಲ ಕಟ್? ಅವ್ರು ಗಡಬರ್, ಅವ್ರ ಗಡ ವ್ಯಾಪಾರ ಮಾಡ್ತಾರೆ. ಯಾಕಂದ್ರೆ ನಾವು ಹಾಕಿದ ಮರಿ ಅಂದ್ರೆ ಮುಂದೆ ಗಾಡಿಯಾಗಿ ಇನ್ನೊಬ್ರು ಬೇರೆ ಬೇರೆ ಹಾಕ್ತಿರ್ತಾರಲ್ಲ, ಅದಕ್ಕೆ ಇದನ್ನ ಮಾಡೋದು. ಧರ್ಮಕ್ಕೆ ಹೋಗೋದ ತೋಡ ವ್ಯಾಪಾರ ಇದು, ಹಿಂಗೆ ಮಾಡ್ಬೇಕು ವ್ಯಾಪಾರ. ಅಲ್ಲ ವ್ಯಾಪಾರ ಧರ್ಮ ವ್ಯಾಪಾರ ವ್ಯಾಪಾರ ಅವ್ರ ಹುಡುಗರು ಐದ್ನೂರು ಉಲ್ಟಾ ವ್ಯಾಪಾರ ಮಾಡೋದು ಒಳ್ಳೆ ವ್ಯಾಪಾರ. ನಡಬಾಕಿದ್ಮೇಲೆ ಇಂಥ ಉಲ್ಟಾ ವ್ಯಾಪಾರ ದೊಡ್ಡ ವ್ಯಾಪಾರ. ಇನ್ನೂರು ಕಮ್ಮಿ 6,000 ಅಂತ ಇಲ್ಲಪ್ಪ, ಯಾರೋ ಬಂದು 450 ಕೂತ ಕಚ್ಕೋತಾರೆ. ಅದು ಲಕ್ಷಾನ್ ಗಟ್ಟಲೆ ವ್ಯಾಪಾರ ಮಾಡತ್ತ ಇದೈತೆ ಅಂತ 450 ಅಂದ ಇಲ್ಲಪ್ಪ 500 ಕೇಳ. ಆ ಹುಡುಗರು ಅಂದ್ರೆ ಇಲ್ಲೇ ನೋಡ, ಅವ್ರಿಗೆ ವ್ಯಾಪಾರ ಮಾಡೋದು ಧರ್ಮ ಆಯ್ತು. 50 ಆಗಲ್ಲ, 1,00,000 ಅಲ್ಲ, 2,00,000 ಅಪ್ಪ ನಾನು 200 ಕಮ್ಮಿ 6,000 ಇಲ್ಲಿ ಕೇಳ, ಮಾತಾಡ್ಬೇಕು 200 ಕಮ್ಮಿ 6,000 ಕೇಳ. ಆರೂವರೆ ಅಂದ್ರಿ? ನಾನು ಕೇಳಲೇ ಇಲ್ಲ ವ್ಯಾಪಾರ, ನಾನು ವ್ಯಾಪಾರ ಕೇಳಿದ್ದು 200 ಕಮ್ಮಿ 6,000. ಅವ್ರು ಹೇಳಿ 500 ಕೇಳಪ್ಪ, ಅದು 500 ಹಚ್ಚ. ನಂದು ವ್ಯಾಪಾರ 200 ಕಮ್ಮಿ 6,000, ಅವ್ರದ್ದು ವ್ಯಾಪಾರ 500 6,000. ಆಯ್ತು ಬಿಡಪ್ಪ, ಗಡ್ಬಿಡ ಹಚ್ಚಿನಿ ಆರೂವರೆ. ಯಾರು 50 ಬಿಡು ಅಂತಾರು? ನೀವೇ ಹೇಳ್ತೀವಿ ಎಲ್ಲ, ನೀವೇ ಏನ್ ಸ್ವಲ್ಪ ಸಿಕ್ಬಿಟ್ರೆ ಸಾಕೇನ್ ಮನುಷ್ಯನ್ ನನಗೆ ಸರ, ನಾನು ಗಡಬಾಕಿದ ಮೇಲೆ ಬದುಕೊಳ್ಳಂಗಿಲ್ಲ ಅಂತಂದ್ರೆ ಎಷ್ಟು ಬಿಟ್ಟು ಎಷ್ಟು ಹೊಟ್ಟೆ ಉರಿಬಾರ್ದು? ನನ್ನ ಹಣೆ ಬಾರ ಏನೇನು ಹೋಗೋದಿಲ್ಲ, ನಾನು ಕೋಟಿ ಗಟ್ಟಲೆ ಸಂಪಾದಿಸ್ಬಿಟ್ಟಿನಿ. 32 ವರ್ಷದಿಂದ ಯಾರು ಮಾಡಕತ್ತೀನಪ್ಪ, ಕೋಟಿ ಗಟ್ಟಲೆ ಸಂಪಾದ ನಾನು ಇನ್ನೊಂದು ಲಕ್ಷ್ಮಣ ಹೇಳಕತ್ತೀನಿ. ಮುಂದೆ ಬಹಳ ದಿನ ಹೋಗ್ಬಿಟ್ರೆ ಮುಂದೆ ಬಹಳ ದಿನ ಹೇಳಬಾರ್ದು ಕತೆ. ಅದು ಯಾಕಪ್ಪ ಎಲ್ಲಾರು ಭಗವಂತ ಮೇಲೆ ಹಾಕದ, ಈಗ ಯಾರ ಮನುಷ್ಯರ ಮೇಲೆ ಹಾಕಾಗತ್ತ? ನಾನಂದ್ರೆ ಈ ಭಗವಂತ ಮೇಲೆ ಹಾಕಲ್ಲ. ಯಾರು ಮಾಲ್ಯಾರ ಹೇಳಿದ್ರು? ಅದು ಮಾಲ್ಯ ಸರ್ ನೋಡಿ ಮಾಲೆ ತಿಂದ್ರೆ
क्या बात पेपर हुए कि नहीं जे हुआ ही नहीं अभी नहीं है ಏನಾಗತ್ತೆ ಆರು ನೂರು ಹೋಗುತ್ತೆ ಮತ್ತೆ ಏನಾಗುತ್ತೆ ಹಾಕ್ಬಿಡಿ ಗಡ್ಬಾಕಿದ್ಯಾ ಈಗ ಅದ ಆರು ನೂರು ಅಣ್ಣ ಐವತ್ತು ಮಾತ್ರ
ಯಜಮಾನ ಅಲ್ಲ ಎಲ್ಲೆಲ್ಲಿ ಮುಂಗಲ್ ಕೊಟ್ಟಿಲ್ಲ ಏ ಯಾಕ ಕರೆಯಾತ ಮುಂಗಬಡಿ ಅಲ್ಲ ಹೇಳಕ್ ಬರ 6600 ಹೇಳಿತ್ತು 650 ಆತ ಇಲ್ಲಿ ನಾವು ಯೂಟ್ಯೂಬ್ ಬಿಡ್ತೀವಿ ನಿನ್ನ ಆಮೇಲೆ ವೈಕಿ ತಿನ್ನಿಲ್ಲ ಯೂಟ್ಯೂಬ್ ಬಿಡ್ತಡಿ ಎದಕ್ ಕೂಡ್ಲ ಕಟ್ ಮಾಡ್ತಾರಣ್ಣ ಇಲ್ಲಿ ಕಟ್ ಮಾಡ್ತಾರಲ್ಲ ಎದಕ್ಕೆ ಕೂಡ್ಲ ಕಟ್ ಅವ್ರು ಗಡಬ ಅದು ಅವ್ರ ಗಡ ವ್ಯಾಪಾರ ಅವ್ರು ಯಾಕಂದ್ರೆ ನಾವು ಹಾಕಿದ್ ಮರಿ ಅಂದ್ರೆ ಮುಂದೆ ಗಾಡಿಯಾಗಿ ಇನ್ನೊಬ್ರು ಬೇರೆ ಬೇರೆ ಹಾಕ್ತಿರ್ತಾರಲ್ಲ ಅದಕ್ಕೆ ಮಾಡೋದು ಇದು ನಮ್ದೇ ಇದು ನಮ್ದು ಇವ್ರ ಅಂತ ಗಡ ಹಾಕ್ಬಿಟ್ಟು ಕಿರಿಕಿರಿ ಇರ್ತದೆ ಈ ಮಾತು ಮೊದಲು ಮಾತಾಡಿದ್ರೆ ನಮ್ಗೆ ನಡೆಯಾಗಿಲ್ಲ ಅದು ಮಾತು ಮೊದಲು ಮಾತಾಡಿದ್ರೆ ನಡೆಯಾಗಿಲ್ಲ ಅದು ನಮ್ಗೆ ಬಿಡಿ.